ಇನ್ನು ಬೀದರ್ ಜಿಲ್ಲೆಯಲ್ಲಿ ಮತ್ತೆ ವರುಣದೇವನ ಆರ್ಭಟ ಮುಂದುವರೆದಿದೆ. ಬೇಸಿಗೆಯಲ್ಲಿ ಬಿಟ್ಟು ಬಿಡದೆ ಮಳೆರಾಯ ಬೀದರ್ ಜಿಲ್ಲೆಯಲ್ಲಿ ಸುರಿತಾ ಇದ್ದಾನೆ. ಹಗಲಲ್ಲೇ ಬಿಸಿಲಿನಲ್ಲಿ ಬೆಂದಂತಹ ಜನರಿಗೆ ಸಂಜೆ ಆಗ್ತಿದ್ದಂತೆ ತಂಪಿರಿತಿದ್ದಾನೆ ಮಳೆರಾಯ. ಆದರೆ ಇಂದು ಬೆಳಗ್ಗೆಯಿಂದಲೇ ಮಳೆರಾಯನ ಆರ್ಭಟ, ಅಲ್ಲಲ್ಲಿ ಸಣ್ಣ ಪ್ರಮಾಣದಲ್ಲಿ ಮಳೆ ಕೂಡ ಆಗ್ತಾ ಇದೆ. ಔರಾದ್, ಬಸವ ಕಲ್ಯಾಣ ತಾಲೂಕಿನ ಹಲವೆಡೆ ಅರ್ಧ ಗಂಟೆಗೂ ಹೆಚ್ಚು ಕಾಲ ನಿನ್ನೆ ಮಳೆ ಸುರಿದಿದೆ. ಮತ್ತು ಬೀದರ್ ನಗರ ಸೇರಿದಂತೆ ವಿವಿಧೆಡೆ ಇಂದು ಬೆಳಗ್ಗೆ ಕೂಡ 10 ರಿಂದ 15 ನಿಮಿಷಗಳ ಕಾಲ ಅಲ್ಪ ಮಟ್ಟಿಗೆ ಮಳೆಯಾಗಿದೆ. ಔರಾದ್ ತಾಲೂಕಿನ ಕಂದಗುಳು, ಸಂತಪುರ, ವಡಗಾಂವ್ ಸೇರಿ ವಿವಿಧ ಕಡೆ ಬಿರುಗಾಳಿ ಸಹಿತ ಭಾರೀ ಮಳೆ ಆಗಿದೆ. ಬೇಸಿಗೆಯಲ್ಲಿಯೂ ಕೂಡ ಗುಡುಗು, ಮಿಂಚು ಸಹಿತ ಭಾರೀ ಮಳೆ ಆಗ್ತಾ ಇದೆ. ಇನ್ನು ಅರ್ಧ ಗಂಟೆಯಿಂದ ಸುರಿತಿರುವಂತಹ ಮಳೆಯಿಂದಾಗಿ ರಸ್ತೆ ಎಲ್ಲ ತುಂಬ ನೀರೆಲ್ಲ ಹರಿತಾ ಇದ್ದಾವೆ. ನಿನ್ನೆ ಕೂಡ ಮಳೆ ಸುರಿತು. ಇಂದು ಬೆಳಗ್ಗೆಯಿಂದಲೂ ಕೂಡ ಅಲ್ಲಲ್ಲಿ ಮಳೆ ಸುರಿತಾ ಇದೆ ಮತ್ತು ಮೋಡ ಕವಿದ ವಾತಾವರಣ ಆವರಿಸಿಕೊಂಡಿದೆ.